ಸ್ನೇಹಿತರೆ, ನಾನು ಭಾಗ್ಯನಾರಾಯಣ ಬೊಗ್ಗವರಪು, ಇದು ಒಪಿನಿಯನ್ ನ್ಯೂಸ್. ಅಮೆರಿಕ ಯಾವ ಮಟ್ಟದ ಯುದ್ಧದಾಹಿ ದೇಶ ಅನ್ನೋದು ತಮಗೆಲ್ಲರಿಗೂ ಗೊತ್ತಿರುವಂತ ವಿಚಾರ. ತನ್ನ ಶಸ್ತ್ರಾಸ್ತ್ರಗಳ ತಯಾರಿಕೆ ಏನಿದೆ ಇಡೀ ಜಗತ್ತಿನ ಮೂಲೆ ಮೂಲೆಗೂ ತಲುಪಬೇಕು, ಆ ಮೂಲಕವೇ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕಾದಂತ ಅನಿವಾರ್ಯತೆ ಅಮೆರಿಕಾಗಿದೆ. ಯಾಕೆಂದ್ರೆ ಅದಕ್ಕೆ ದೊಡ್ಡ ಮಟ್ಟದ ಆದಾಯ ಇರುವಂತದ್ದೇ ಶಸ್ತ್ರಾಸ್ತ್ರಗಳ ಪೂರೈಕೆಯಿಂದ. ಹಾಗಾಗಿ ಇಡೀ ಜಗತ್ತಿನ ಸುಮಾರು ಅರ್ಧಕ್ಕಿಂತ ಹೆಚ್ಚು ದೇಶಗಳಿಗೆ ತನ್ನ ಶಸ್ತ್ರಾಸ್ತ್ರಗಳನ್ನು ಪೂರೈಸಿ ಆ ಮೂಲಕ ಅಷ್ಟು ದೇಶಗಳನ್ನ ತನ್ನ ಶಸ್ತ್ರಾಸ್ತ್ರಗಳ ಕಂಪನಿಗಳಿಗೆ ಮಾರುಕಟ್ಟೆಯಾಗಿ ಅದು ಪರಿವರ್ತನೆ ಮಾಡಿಕೊಂಡಿದೆ. ನಿರಂತರವಾಗಿ ತನ್ನ ಸೈನ್ಯವನ್ನ ಎಲ್ಲಾ ದೇಶಗಳಲ್ಲೂ ನಿಯೋಜನೆ ಮಾಡುವಂತದ್ದು ಕೂಡ ಆ ದೇಶದ ಒಂದು ಮುಖ್ಯವಾದಂತ ಗುರಿ. ಆ ಮೂಲಕ ಇಡೀ ಜಗತ್ತಿನಲ್ಲಿ ತನ್ನ ಸೈನ್ಯದ ಅಸ್ತಿತ್ವವನ್ನ ಹಾಕುವ ಮೂಲಕ ಇಡೀ ಜಗತ್ತನ್ನ ತನ್ನ ಹತೋಟಿಗೆ ತಗೋಬೇಕು, ಹಾಗೂ ಇಡೀ ಜಗತ್ತನ್ನ ತಾನು ಆಳ್ಬೇಕು. ನೇರವಾಗಿ ಅಲ್ಲದೆ ಹೋದರೂ ಪರೋಕ್ಷವಾಗಿ ಆದರೂ ಅದನ್ನ ಆಳ್ಬೇಕು ಅನ್ನುವಂಥದ್ದು ಅದರ ಉದ್ದೇಶ ಆಗಿರುತ್ತೆ. ಹಾಗಾಗಿಯೇ ಅದು ನಿರಂತರವಾಗಿ ಒಂದು ಶಾಂತಿ ಸ್ಥಾಪನೆಯ ಪೀಸ್ ಕೀಪಿಂಗ್ ಫೋರ್ಸ್ಗಳ ರೂಪದಲ್ಲಿ ಅಥವಾ ಉಗ್ರವಾದವನ್ನ ಎದುರಿಸಲು ಸಹಾಯ ಮಾಡ್ತೀವಿ ಅನ್ನುವಂತ ನೆಪ ಒಡ್ಡಿ ಸಾಕಷ್ಟು ದೇಶಗಳಲ್ಲಿ ಇವತ್ತು ತನ್ನ ಸೈನ್ಯವನ್ನ ನೆಲೆಯೂರಿಸೋದ್ರಲ್ಲಿ ಅದು ಸಫಲವಾಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಸುಮಾರು 150 ದೇಶಗಳಲ್ಲಿ ಅಮೆರಿಕದ ಸೈನ್ಯ ಕೆಲಸ ಮಾಡ್ತಿದೆ. ಹಾಗೆ ಒಂದಷ್ಟು ಸುಮಾರು ದೇಶಗಳಲ್ಲಿ ತನ್ನ ಸೇನಾ ನೆಲೆ ಮತ್ತು ವಾಯು ನೆಲೆಗಳನ್ನು ಕೂಡ ಅದು ಸ್ಥಾಪಿಸಿಕೊಂಡು ನಿರಂತರವಾಗಿ ಆ ದೇಶವನ್ನ ಒಂದು ರೀತಿಯಲ್ಲಿ ತನ್ನ ಸೂತ್ರದ ಗೊಂಬೆ ರೀತಿಯಲ್ಲಿ ಆ ದೇಶದ ರಾಜಕೀಯದಲ್ಲಿ ಕೈಯಾಡಿಸ್ತಾ ಇಡೀ ದೇಶವನ್ನೇ ಹತೋಟಿ ಮಾಡಿಕೊಂಡಿರುವಂತಹ ಉದಾಹರಣೆಗಳು ಕೂಡ ಸಾಕಷ್ಟಿದ್ದಾವೆ. ಅದಕ್ಕೆ ಪ್ರತಿರೋಧ ಒಡ್ಡತಾ ಇರೋದು ಅಥವಾ ಅದರ ವಿಸ್ತರಣೆಗೆ ಒಂದು ದೊಡ್ಡ ಮಟ್ಟದಲ್ಲಿ ಏನು ಒಂದು ಅಡ್ಡಗಾಲಾಗಿರೋದು ಅಂದ್ರೆ ರಷ್ಯಾ. ರಷ್ಯಾ ಇರೋ ಕಾರಣಕ್ಕಾಗಿ ಒಂದಷ್ಟು ದೇಶಗಳಲ್ಲಿ ಇನ್ನೂ ಅದು ಕಾಲೂರೋದಕ್ಕೆ ಅಥವಾ ತನ್ನ ಸೈನ್ಯವನ್ನ ಅಲ್ಲಿ ನೆಲೆಯೂರಿಸೋದಕ್ಕೆ ಸಾಧ್ಯವಾಗಿಲ್ಲ. ಅಂತಹ ಕೆಲವೇ ದೇಶಗಳಲ್ಲಿ ಭಾರತವು ಕೂಡ ಒಂದು. ಭಾರತ ಮತ್ತು ರಷ್ಯಾ ನಡುವಿನ ಸಂಬಂಧ ಸುಮಾರು 50-60 ವರ್ಷಗಳಿಂದ ದೊಡ್ಡ ಮಟ್ಟದ ಬಿಗಿಯಾದ ಸಂಬಂಧವಾಗಿರುವ ಕಾರಣಕ್ಕಾಗಿ ಮತ್ತೆ ರಷ್ಯಾ ನಿರಂತರವಾಗಿ ಭಾರತಕ್ಕೆ ಬೇಕಾದಂತಹ ಯುದ್ಧ ಸಾಮಗ್ರಿಗಳನ್ನ ಪೂರೈಕೆ ಮಾಡುವ ಮತ್ತೆ ತಂತ್ರಜ್ಞಾನವನ್ನು ಪೂರೈಕೆ ಮಾಡುವ ದೇಶವಾಗಿ, ಹಾಗೂ ಶತ್ರು ರಾಷ್ಟ್ರಗಳು ಭಾರತದ ಮೇಲೆ ದಾಳಿ ಮಾಡುವಂತಹ ಸಂದರ್ಭ ಅಥವಾ ಆ ರೀತಿಯ ಸನ್ನಿವೇಶಗಳು ಉದ್ಭವ ಆದಾಗ ಭಾರತದ ಜೊತೆ ನಿಲ್ಲುವಂತಹ ಭರವಸೆಯನ್ನು ಕೊಟ್ಟಿರುವಂತಹ ರಷ್ಯಾ ಕಾರಣಕ್ಕಾಗಿ ಭಾರತ ಇಲ್ಲಿವರೆಗೂ ಅಮೆರಿಕದ ಸೈನ್ಯವನ್ನ ಭಾರತದೊಳಗಡೆ ನೆಲೆಯೂರೋದಕ್ಕೆ ಇಲ್ಲಿವರೆಗೂ ಒಪ್ಪಿಕೊಂಡಿಲ್ಲ. ಆದರೆ ಇತ್ತೀಚೆಗೆ ಏನು ಭಾರತ ಮತ್ತು ಚೈನಾ ನಡುವಿನ ಏನು ಸಂಘರ್ಷ ನಡೀತಿದೆ, ಈ ಪರಿಸ್ಥಿತಿಯ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ ಇರುವಂತಹ ಅಮೆರಿಕ ಭಾರತದಲ್ಲಿ ತನ್ನ ಸೇನಾ ನೆಲೆಯನ್ನ ಸ್ಥಾಪಿಸುವಂತಹ ಅಥವಾ ಕನಿಷ್ಠ ಭಾರತದ ನೆಲದ ಮೇಲೆ ಅಮೆರಿಕದ ಸೈನಿಕರನ್ನು ಇಳಿಸುವಂತಹ ಒಂದು ಪ್ರಯತ್ನದ ಒಂದು ದೊಡ್ಡ ಮಟ್ಟದ ಪ್ರಯತ್ನವನ್ನ ಈಗ ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇದೆ. ಅದಕ್ಕೆ ಸ್ಪಷ್ಟ ಉದಾಹರಣೆ ಅಂದ್ರೆ ಭಾರತದ ಹೆಗಲ ಮೇಲೆ ಬಂದೂಕಿಟ್ಟು ಚೈನಾ ಮೇಲೆ ಗುಂಡು ಹಾರಿಸ್ತಿರುವಂತಹ ಅದು ದಿನನಿತ್ಯದ ಹೇಳಿಕೆಗಳು. ಚೈನಾ ವಿರುದ್ಧವಾಗಿ ದಿನನಿತ್ಯ ಹೇಳಿಕೆಗಳನ್ನು ಕೊಡ್ತಿರುವಂತಹ ಟ್ರಂಪ್ ಮತ್ತು ಆತನ ಸಹೋದ್ಯೋಗಿಗಳು ಭಾರತವನ್ನ ಚೈನಾ ವಿರುದ್ಧ ಎತ್ತಿಕಟ್ಟುವಂತಹ ದೊಡ್ಡ ಮಟ್ಟದ ಪ್ರಯತ್ನ ಮಾಡುತ್ತಿದೆ. ಆ ಮೂಲಕ ಚೈನಾ ವಿರುದ್ಧ ಎತ್ತಿಕಟ್ಟುವ ಮೂಲಕ ಒಂದು ಅಮೆರಿಕ ಕಮ್ಯುನಿಸ್ಟ್ ಸರ್ಕಾರ ಇರುವಂತಹ ಚೈನಾ ದೇಶದ ವಿರುದ್ಧವಾಗಿ ಪಿತೂರಿ ಮಾಡಿ ನಡೆಸೋದಕ್ಕೆ ಭಾರತವನ್ನು ಬಳಸಿಕೊಳ್ಳುವಂತಹ ಒಂದು ಪ್ರಯತ್ನ ಮಾಡುತ್ತಿದೆ. ಜೊತೆಗೆ ಈ ಮೂಲಕ ಭಾರತ ಮತ್ತು ರಷ್ಯಾದ ಸಂಬಂಧಗಳನ್ನ ಕೆಡಿಸೋದಕ್ಕೆ ಯಾವ ಮಟ್ಟದಲ್ಲಿ ಪ್ರಯತ್ನಗಳು ನಡೆಸಬೇಕೋ ಅದಕ್ಕೆ ಒಂದು ರೀತಿಯಾದಂತಹ ಅದಕ್ಕೆ ಸನ್ನಿವೇಶ ಒದಗಿ ಬಂದಿದೆ ಅನ್ನುವಂತಹದ್ದು ಅದಕ್ಕೆ ಈಗ ಒಂದು ಗುರಿಯಾಗಿ ಭಾರತವನ್ನ ಹೇಗಾದ್ರೂ ಮಾಡಿ ತನ್ನ ಸೇನಾ ನೆಲೆಯ ಅಡಿಗೆ ತರಬೇಕು ಅನ್ನುವಂತಹ ಒಂದು ದೊಡ್ಡ ಮಟ್ಟದ ಪ್ರಯತ್ನವನ್ನ ಅದು ಇತ್ತೀಚಿನ ದಿನಗಳಲ್ಲಿ ಮಾಡ್ತಿದೆ. ಅದಕ್ಕೆ ಪೂರಕವಾಗಿ ಇಲ್ಲಿನ ಸರ್ಕಾರ ಕೂಡ ಒಂದಷ್ಟು ರೀತಿಯಲ್ಲಿ ಏನೋ ಅಮೆರಿಕದಿಂದ ನಮಗೆ ದೊಡ್ಡ ಮಟ್ಟದ ಉಪಯೋಗ ಆಗಲಿದೆ ಅನ್ನುವ ರೀತಿಯಲ್ಲಿ ನಮ್ಮ ಸರ್ಕಾರಗಳು ಕೂಡ ಒಂದು ಮಟ್ಟದಲ್ಲಿ ಸ್ಪಂದಿಸ್ತಾ ಇರೋದು ತುಂಬಾ ಅಪಾಯಕಾರಿಯಾದಂತಹ ಸನ್ನಿವೇಶ. ಯಾಕಂದ್ರೆ ಅಮೆರಿಕವನ್ನು ನಂಬಿ ಜಗತ್ತಿನ ಯಾವ ದೇಶವೂ ಕೂಡ ಇವತ್ತಿಗೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿಲ್ಲ. ನೀವು ಇರಾಕ್ ತಗೋಬಹುದು ಅಥವಾ ಸಿರಿಯಾ ತಗೋಬಹುದು ಅಥವಾ ಇಸ್ರೇಲೇ ತಗೋಬಹುದು, ಅದು ಏನು ತನ್ನ ಹತೋಟಿಯನ್ನ ಪ್ಯಾಲೆಸ್ತೈನ್ ಮೇಲೆ ಸಾಧಿಸಿದೆ ಆದರೂ ಅಮೆರಿಕದ ಬೆಂಬಲದೊಂದಿಗೆ ಆದರೆ ಅದು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಆಗ್ತಿಲ್ಲ. ಜೊತೆಗೆ ನಮ್ಮ ಏನು ಗಡ್ಡಾಫಿಯನ್ನ ಮುಗಿಸುವ ಮೂಲಕ ಆ ದೇಶವನ್ನ ಏನು ಹತೋಟಿಗೆ ತಗೊಂಡ್ರು ಅದು ಕೂಡ ದೊಡ್ಡ ಮಟ್ಟದಲ್ಲಿ ಸೋಲನ್ನು ಅನುಭವಿಸಿ ಅಲ್ಲಿ ಕೂಡ ಜನರು ನೆಮ್ಮದಿಯಾಗಿ ಬದುಕಿದಂತ ಸಂದರ್ಭಗಳಿಲ್ಲ. ಆಫ್ರಿಕಾದ ಎಷ್ಟೋ ದೇಶಗಳು ಇಲ್ಲಿವರೆಗೂ ಕೂಡ ಅಮೆರಿಕದ ಕೇವಲ ಮಾರುಕಟ್ಟೆಯಾಗಿ ಅವರ ಹಣವನ್ನ
ಈ ಅಮೆರಿಕ ಬಳಸಿಕೊಳ್ಳುವಂತಹ ಪರಿಸ್ಥಿತಿಯಲ್ಲೇ ಇದೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಆ ಯಾವುದೇ ದೇಶಗಳು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಿದಂತಹ ಅಥವಾ ಅಮೆರಿಕದ ಬೆಂಬಲದೊಂದಿಗೆ ನೆಮ್ಮದಿಯಾದಂತಹ ಒಂದು ಸ್ವಾತಂತ್ರ್ಯವಾದ ಪ್ರಜಾಪ್ರಭುತ್ವವನ್ನು ನಿರ್ಮಿಸಿಕೊಂಡಂತಹ ಯಾವುದೇ ಸನ್ನಿವೇಶ ಅಥವಾ ಉದಾಹರಣೆ ನಮ್ಮ ಕಣ್ಮುಂದೆ ಇಲ್ಲ ಹಾಗಾಗಿ ಭಾರತ ಸರ್ಕಾರ ಇಡುವಂತಹ ಒಂದೊಂದು ಹೆಜ್ಜೆ ಕೂಡ ಈಗ ತುಂಬಾ ಮುಖ್ಯವಾಗುತ್ತೆ ಅಮೆರಿಕ ಕೊರೋನಾ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದ ನಷ್ಟವನ್ನು ಅನುಭವಿಸಿಕೊಂಡು ಆರ್ಥಿಕವಾಗಿ ದೊಡ್ಡ ಮಟ್ಟದ ನಷ್ಟವನ್ನು ಅನುಭವಿಸಿಕೊಂಡು ತನ್ನ ದೇಶವನ್ನು ಹೇಗಾದರೂ ಮಾಡಿ ಉಳಿಸಿಕೊಳ್ಳುವಂತಹ ಪ್ರಯತ್ನದಲ್ಲಿದೆ ಜೊತೆಗೆ ಇಂತಹ ಕುತಂತ್ರಗಳನ್ನು ಸಹ ನಿರಂತರವಾಗಿ ಮಾಡ್ಕೊಂಡು ಬರ್ತಿದೆ ಈ ಒಂದು ಏನು ಸನ್ನಿವೇಶ ಇದೆ ಅದರ ದುರುಪಯೋಗವನ್ನು ಪಡಿಸಿಕೊಳ್ಳೋದಕ್ಕೆ ಭಾರತ ಸರ್ಕಾರ ಯಾವುದೇ ಕಾರಣಕ್ಕೂ ಅಮೆರಿಕಾಗೆ ಅವಕಾಶ ಮಾಡಿಕೊಡಬಾರದು ಹಾಗೇನಾದರೂ ಮಾಡಿಕೊಟ್ಟಿದ್ದೆ ಆದರೆ ಮುಂದೊಂದು ದಿನ ಭಾರತವು ಕೂಡ ಈ ಎಷ್ಟೋ ದೇಶಗಳ ರೀತಿಯಲ್ಲಿ ನರಳಬೇಕಾಗುತ್ತೆ ಅಮೆರಿಕ ಸೈನ್ಯ ಕಾಲಿಟ್ಟಂಥ ದೇಶ ಯಾವುದು ಕೂಡ ನೆಮ್ಮದಿಯಾಗಿ ಇಲ್ಲಿವರೆಗೂ ಉಳಿದಿಲ್ಲ ಅನ್ನೋದು ನಾವು ಇತಿಹಾಸದುದ್ದಕ್ಕೂ ನೋಡ್ಕೊಂಡು ಬಂದಿರುವಂಥದ್ದು ಅದನ್ನು ನೆನಪಿಸ್ಕೊಂಡು ನಮ್ಮ ದೇಶದ ಏನು ರಾಜಕೀಯ ಶಕ್ತಿಗಳಿದ್ದಾರೆ ಮತ್ತು ಆಳುವ ವರ್ಗ ಇದೆ ಅದು ಅಮೆರಿಕದ ಯಾವೆಲ್ಲ ಒಂದು ರೀತಿಯ ಹೇಳಿಕೆಗಳು ಅದು ಭಾರತದ ಪರವಾಗಿದೆ ಅನ್ನುವ ರೀತಿಯಲ್ಲಿ ಮತ್ತು ಭಾರತಕ್ಕೆ ಪ್ರಬಲವಾದ ಬೆಂಬಲವನ್ನು ಸೂಚಿಸುವ ರೀತಿಯಲ್ಲಿ ಏನು ಕೊಡ್ತಾ ಇದ್ದಾರೆ ಅದೆಲ್ಲ ಡೋಂಗಿ ಹೇಳಿಕೆಗಳು ಅದನ್ನು ನಂಬಿ ನಮ್ಮ ಅವರೇನಾದರೂ ಚೈನಾ ವಿರುದ್ಧವಾಗಲಿ ಅಥವಾ ಯಾವುದೇ ದೇಶದ ವಿರುದ್ಧವಾಗಲಿ ಮುಂದುವರೆದರೆ ನಮ್ಮ ಶಕ್ತಿಯ ಮೇಲೆ ನಾವು ನಂಬಿಕೆ ಇಟ್ಕೊಂಡು ಮುಂದುವರೆದರೆ ಸರಿ ಇದೆ ಆದರೆ ಅಮೆರಿಕನವನ್ನು ನಂಬಿ ನಾವೇನಾದರೂ ಮುಂದುವರೆದರೆ ನಾವು ಒಂದು ನಾಶವಾಗುವ ಸಾಧ್ಯತೆ ಇರುತ್ತೆ ಇಲ್ಲ ಅಮೆರಿಕದ ಗುಲಾಮರಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತವೆ ಅಮೆರಿಕಗೆ ಬೇಕಾಗಿರುವಂತಹದ್ದು ಒಂದು ಯುದ್ಧದ ಸನ್ನಿವೇಶಗಳು ಆ ಯುದ್ಧದ ಸನ್ನಿವೇಶಗಳ ಮೂಲಕ ತನ್ನ ಶಸ್ತ್ರಾಸ್ತ್ರಗಳನ್ನು ಮಾರುವಂತಹ ಒಂದು ಮಾರುಕಟ್ಟೆಗಳನ್ನು ಅದು ಸೃಷ್ಟಿ ಮಾಡೋದು ಒಂದೇ ಅದರ ಉದ್ದೇಶವಾಗಿರೋದ್ರಿಂದ ನಮ್ಮ ದೇಶದವರು ಎಚ್ಚರಿಕೆಯಾಗಿ ಇರಬೇಕು ಅನ್ನೋದು ನಾವೆಲ್ಲ ಒಂದು ರೀತಿಯಲ್ಲಿ ಮನಗಾಣಬೇಕಾದಂತಹ ವಿಚಾರ ಈ ಒಂದು ಸನ್ನಿವೇಶದಲ್ಲಿ ಭಾರತ ಯಾವುದೇ ನಿಲುವನ್ನು ಕೈಗೊಂಡರೂ ಸಹ ನಮ್ಮ ಸ್ವಹಿತಾಸಕ್ತಿಯನ್ನು ಮುಂದೆ ಇಟ್ಕೊಂಡು ಮತ್ತೆ ನಮ್ಮ ನಮ್ಮಲ್ಲಿ ಏನಿದೆ ಶಕ್ತಿ ಇದೆ ಅದನ್ನ ನಂಬಿ ಮಾತ್ರ ನಾವು ಮುಂದುವರಿಯಬೇಕು ಹೊರತು ಅಮೆರಿಕದ ಯಾವುದೇ ಒಂದು ಕುತಂತ್ರಗಳಿಗೆ ಬಲಿಯಾಗದೇ ಇರಲಿ ಅಂತ ನಾವು ಈ ಮೂಲಕ ಆಶಿಸೋಣ ಸ್ನೇಹಿತರೆ ನಾನು ಈ ವಿಚಾರಗಳನ್ನು ತಮ್ಮ ಮುಂದೆ ಮಂಡಿಸಬೇಕು ಅಂದ್ಕೊಂಡೆ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ಧನ್ಯವಾದಗಳು